थ्रिलर्स की स्वागत नानु मणि आचार इदीग हेडलाइंस विदेशी नेर हूड़के नीति जारी केंद्र सरकार रैतर दिक्कु तप्पिसिदे संसद प्रज्वल रेवण्ण आरोप कोरोना नियंत्रण सलुवागि ग्रामाडळितद कार्यक्के श्लाघने ग्रामद सुत्तलू कोरोना नियंत्रण मास्क धरिसिदरुवरिगे 500 रूपायि दंड अरेबेत्तलियागि महिळेय शव पत्ते अत्याचार नडेसि कोले माडिरुव शंके तालूकिन कारकूरु क्रास् बळि घटने कत्तिगे वेल् बिगिदु कोले समान केलसक्के समान वेतन नीडुवंते ओत्तायिसि प्रोटेस्ट आरोग्य इलाखेय होरगुत्तिगे नौकर निर्दिष्टावधि प्रतिभटने वन्यजीवी सप्ताह प्रयुक्त चामराजनगर अरण्य वलयदल्लि मिनी म्यारथान ओटवन्नु आयोजिसलागित्तु बीआरटी हुली संरक्षित प्रदेश व्याप्तिया केगुडी अरण्य वलयदल्लि 66ने वन्यजीवी सप्ताह आचरणे प्रयुक्त मिनी म्यारथान ओटवन्न आयोजिसलागितु केगुडी अरण्य व्याप्तिया मुत्तप्पन पाल्यदिंद नवोदय शालेय समीपद गेट वरेगू 5 किलोमीटर ई ओटवित्तु ई ओटवन्न उद्घाटिसि मातनाडिद डीसीएफ संतोष कुमार ಭವಿಷ್ಯಕ್ಕಾಗಿ ರಣಹದ್ದುಗಳು ಎಂಬ ದೇಯದ ವಿಚಾರವಾಗಿ ಮಾತನಾಡಿದರು ರಣಹದ್ದುಗಳು ಕಾಡಿನ ಪರಿಸರದ ಸಮತೋಲನ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ ಅದರಿಂದ ಅಳಿವಿನಂಚಿನಲ್ಲಿರುವ ರಣಹದ್ದುಗಳನ್ನು ಉಳಿಸಬೇಕಿದೆ ಹೇಗೆಂದರೆ ರಣಹದ್ದುಗಳನ್ನು ಸತ್ತ ಪ್ರಾಣಿಗಳ ಕೊಳೆತ ಮಾಂಸ ತಿನ್ನುವ ಮೂಲಕ ಕಾಡಿನಲ್ಲಿ ಇತರ ಪ್ರಾಣಿಗಳಿಗೆ ರೋಗ ಹರಡದಂತೆ ತಡೆಯುತ್ತದೆ ಇದರಿಂದ ಕಾಡಿನಲ್ಲಿ ಪ್ರಾಣಿಗಳು ಉಳಿಯುತ್ತವೆ ಆದರಿಂದ ಜನರಲ್ಲಿ ರಣಹದ್ದುಗಳ ಉಳಿವಿಗಾಗಿ ಜಾಗೃತಿ ಮೂಡಿಸುವ ಹೊಣೆಗಾರಿಕೆ ನಮ್ಮೆಲ್ಲರದಾಗಬೇಕಾಗಿದೆ ಎಂದರು ಹರಿಹರದ ಸಾರ್ವಜನಿಕ ಆಸ್ಪತ್ರೆಯ ಸಿಬ್ಬಂದಿ ಡಿ ಗ್ರೂಪ್ ನೌಕರ ಶಿವಪುತ್ರಪ್ಪ ಪೂಜಾರ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ದು ಇವರಿಗೆ ಆಸ್ಪತ್ರೆ ಸಿಬ್ಬಂದಿ ವರ್ಗದವರಿಂದ ಸಂತಾಪ ಸೂಚಿಸಲಾಗಿದೆ ಸಾರ್ವಜನಿಕ ಆಸ್ಪತ್ರೆಯ ಸಿಬ್ಬಂದಿಯಾದ ಶಿವಪುತ್ರಪ್ಪ ಪೂಜಾರ್ ಬಾನುವಳ್ಳಿಯವರು ದಿನಾಂಕ 5/10/2020 ರಂದು ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ವೇಳೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಸಾರ್ವಜನಿಕ ಆಸ್ಪತ್ರೆ ಸಿಬ್ಬಂದಿ ವರ್ಗದವರಿಂದ ಸಂತಾಪ ಸೂಚಿಸಿ 2 ನಿಮಿಷಗಳ ಕಾಲ ಮೌನಾಚರಣೆಯನ್ನ ಮಾಡಿದರು नम आत्मीय ओडवाड़ी आस्पत्र आस्पत्र भाव संबंध इक नम सिबंदी श्रीयुत शिवपुत्र पूजा इवर हृदयघात निे सायकाल नईट तीन नमेंगे महिति गलू ना भाला आशा इकी बदकी बरतर मत ओडाड़ता या मुझे एरूर आगे नम पंचदे और बदकी ओर बंदर कायदे संबंध मत मन प्रॉब्लम आगे आदू ना कूड़ा प्रयत्नमी अब देवरी ऐन इच्छेनो आगे तत्संबंध दिन अंदे 6/10/2020 नम आस्पत्र वत नम इन वैद्याधिकारी नेतृत्व में असंघटित वय कार्मिक नौकर संघ अध्यक्ष नम अंताक्षर नेतृत्व में यार एस मेबर्स नम आत्मीय या संतोष गंगनब मत नमकिन नम सिबंदी नानिक सिबंदी मत नम आशा वर्कर्स मत विशेषवा नम रोगी वैद्याधिकारी एलू इवर नेतृत्व में वो निम्स श्रद्धांजलि मौनाचर मुखातर अर्पता ಶಿವಪುತ್ರ ಆತ್ಮ ಕೆ ಶಾಂತಿ ಸಿಗಲಂತ ಹಾರೈಸುತ್ತಾ ಒಂದು ನಿಮಿಷ ಸಮಯ ಈಗ ಆರಂಭ ಆಗಿದೆ ಎಲ್ಲರೂ ಮನಾಚಿಸಬೇಕಂತ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಬೇಕೆಂದು ಒತ್ತಾಯಿಸಿ ಹರಪನಹಳ್ಳಿಯ ಹಳೆ ಆಸ್ಪತ್ರೆ ಆವರಣದಲ್ಲಿ ಹೊರಗುತ್ತಿಗೆ ಸಿಬ್ಬಂದಿ ಪ್ರತಿಭಟನೆ ನಡೆಸಿದರು ಸಮಾನ ಕೆಲಸಕ್ಕೆ ಸಮಾನ ವೇತನ ಸಮಾನ
ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಬೇಕು ಎಂದು ಒತ್ತಾಯಿಸಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ವಿವಿಧ ವಿಭಾಗದ ಹೊರಗುತ್ತಿಗೆ ನೌಕರರು ಕರ್ತವ್ಯ ಬಹಿಷ್ಕರಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಆರಂಭಿಸಿದ್ದಾರೆ. ಹರಪನಹಳ್ಳಿ ತಾಲೂಕು ವೈದ್ಯಾಧಿಕಾರಿ ಕಚೇರಿ ಆವರಣದಲ್ಲಿ ಹೊರಗುತ್ತಿಗೆ ಸಿಬ್ಬಂದಿ ಮಂಗಳವಾರ ಪ್ರತಿಭಟನೆ ನಡೆಸಿದರು. ಪಟ್ಟಣದ ತಾಲೂಕು ವೈದ್ಯಾಧಿಕಾರಿ ಕಚೇರಿ ಆವರಣದಲ್ಲಿ ಸೇರಿದ 150ಕ್ಕೂ ಹೆಚ್ಚು ಸಿಬ್ಬಂದಿ ಪ್ಲೇ ಕಾರ್ಡ್ ಹಿಡಿದು ಆಕ್ರೋಶ ವ್ಯಕ್ತಪಡಿಸಿದರು. ಗಾಂಧಿ ಜಯಂತಿ ಅಂಗವಾಗಿ ಶಾಸಕ ಜಿ ಕರುಣಾಕರ ರೆಡ್ಡಿ ಅವರು 6 ವೆಂಟಿಲೇಟರ್ ಮತ್ತು 1 ವೆಂಟಿಲೇಟರ್ ವ್ಯವಸ್ಥೆ ಇರುವ ಆಂಬ್ಯುಲೆನ್ಸ್ ಮಂಜೂರು ಮಾಡುವಂತೆ ಪ್ರಸ್ತಾವ ವ್ಯಕ್ತಪಡಿಸಿದರು. ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ 6 ವೆಂಟಿಲೇಟರ್ ಮತ್ತು 1 ವೆಂಟಿಲೇಟರ್ ವ್ಯವಸ್ಥೆ ಇರುವ ಆಂಬ್ಯುಲೆನ್ಸ್ ಮಂಜೂರು ಮಾಡುವಂತೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದು ಶಾಸಕ ಜಿ ಕರುಣಾಕರ ರೆಡ್ಡಿ ಅವರು ತಿಳಿಸಿದ್ದಾರೆ. ಪಟ್ಟಣದ ಸರ್ಕಾರಿ ಜೂನಿಯರ್ ಕಾಲೇಜು ಆವರಣದಲ್ಲಿ ನಡೆದ ಮಹಾತ್ಮ ಗಾಂಧಿ ಜಯಂತಿಯಲ್ಲಿ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪ್ರಾಂಗಣವನ್ನು ಸ್ವಚ್ಛಗೊಳಿಸಲು ಚಾಲನೆ ನೀಡಿದ ಬಳಿಕ ಮಾತನಾಡಿ, ಹೈಟೆಕ್ ಗ್ರಂಥಾಲಯವನ್ನು ಎಚ್ಕೆಡಿಪಿ ಅನುದಾನ ಬಳಕೆ ಮಾಡಿ ಶೀಘ್ರದಲ್ಲೇ ನಿರ್ಮಾಣ ಮಾಡಲಾಗುತ್ತದೆ ಮತ್ತು ಐತಿಹಾಸಿಕ ಪ್ರವಾಸಿ ತಾಣವನ್ನಾಗಿ ಮಾಡಲು ಚಿಂತನೆ ನಡೆಸಿದ್ದೇವೆ ಎಂದರು. ಅದರಲ್ಲಿ ಕರೋನಾ ಸಂಬಂಧ ಮೀಟಿಂಗ್ ನಡೆದಾಗ ಇನ್ನ ಪ್ರತಿಯೊಂದು ತಾಲೂಕಿಗೆ ಇನ್ನ ಹೆಚ್ಚುವರಿಯಾಗಿ ಕೈವು ವೆಂಟಿಲೇಟರ್ ಕೊಡ್ತಾರೆ. ಸಿಬ್ಬಂದಿ ಬಗ್ಗೆ ಕೂಡ ಬೆಂಗಳೂರಲ್ಲಿ ಅವೈಲಬಿಲಿಟಿ ಇದೆ ಅಂತ ಕೆಲವೊಂದು ಹೇಳಿದರು. ಅಲ್ಲಿಂದ ಅವರು ಡಿ ಸಿ ಅವ್ರಿಗೆ ಹೇಳಿದ್ದೀವಿ, ಅದನ್ನು ಪ್ರಯತ್ನ ಮಾಡಿ ಅವನ್ನ 1 ವರ್ಷದಾಗಲಿ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೊಂಡು ಇವಾಗ MBBS ಯಾಕಂದ್ರೆ ಇವಾಗ ಅನಸ್ತೀಶಿಯಾ ವೆಂಟಿಲೇಟರ್ ಅಂದರೆ ಅನಸ್ತೀಶಿಯಾ ಮಾಡಿದ ಡಾಕ್ಟ್ರೇ ಬೇಕು. ಅದರಿಂದ ಇವಾಗ MBBS ಡಾಕ್ಟರ್ಗಳಿಗೆ ಟ್ರೈನಿಂಗ್ ಕೊಟ್ಟು ನಮ್ಮ ವಿಜಯನಗರ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ಸಲ್ಲಿ MBBS ಡಾಕ್ಟರ್ಗಳಿಗೆ ಟ್ರೈನಿಂಗ್ ಕೊಡ್ತೀವಿ. ಅವ್ರು ಟ್ರೈನಿಂಗ್ ಕೊಟ್ಟು ಒಬ್ಬ ಅನಸ್ತೀಶಿಯಾ ಇವಾಗ ಇದ್ದಾರೆ ನಮ್ಮ ತಾಲೂಕಲ್ಲಿ. ಒಂದು ನಿಮಿಷ, ಅದು ಅವ್ರು ಟ್ರೈನಿಂಗ್ ಕೊಟ್ಟು ಇಲ್ಲಿ ಹಾಕ್ಕೋಬೇಕಂತ ನಾವು ಹೇಳಿದ್ದೀವಿ. ಆಮೇಲೆ ಅಡಗಲಿ ಅರ್ಪನಹಳ್ಳಿಯಿಂದ ಭಾಳ ದೂರ ಆಗ್ತಾ ಇರೋದ್ರಿಂದ ಅಗ್ರಿ ಮೊಮ್ಮಲ್ಲಿ ಈ 3-4 ತಾಲೂಕುಗಳು ಭಾಳ ದೂರ ಆಗ್ತಾ ಇದೆ. ಅದಕ್ಕಾಗಿ ಇಲ್ಲೇ ಸ್ವಲ್ಪ ಹೆಚ್ಚಿನ ವ್ಯವಸ್ಥೆ ಮಾಡಲಿಕ್ಕೆ ಅಡಗಲಿ ಮತ್ತು ಅರ್ಪನಹಳ್ಳಿಯಲ್ಲಿ ಹೆಚ್ಚಿನ ವ್ಯವಸ್ಥೆ ಮಾಡಲಿಕ್ಕೆ ಮಾತಾಡಿದ್ದೀವಿ. ಡಾಕ್ಟ್ರುಗಳು ಬೆಂಗಳೂರಲ್ಲಿ ಎಲ್ಲೋ ಒಂದು ಕಡೆ ಸಿಗ್ತಾರೆ, ಬರ್ತೀವಿ ಅಂತ ಹೇಳಿದಾರೆ ಅಂತ ಹೇಳಿದರು. ಅದನ್ನು DCಗೆ ಹೇಳಿದ್ರು ನಾವು, ಅದನ್ನು ಅವ್ರನ್ನ ಪ್ರಯತ್ನ ಮಾಡಿ 1 ವರ್ಷದ ಕಾಂಟ್ರಾಕ್ಟ್ ಬೇಸಿಸು ಯಾವ ರೀತಿಯೇ ಅದು ಅನುಕೂಲ ಆಗ್ತದೋ ಅವ್ರ ಸಂಬಳ ಗಿಂಬಳ ಎಲ್ಲ ಏನಿದೆ ಅದೆಲ್ಲ ಮಾತಾಡ್ಕೊಂಡು ಕೊಟ್ಟರೆ ನಮ್ಮ ಜಿಲ್ಲೆಗೆ ಹಾಸ್ಪಿಟ್ಲಿಗೆ ಬೆಡ್ ಕೊಡ್ತಾ ಇಲ್ಲ, ಆದರೆ ಡಾಕ್ಟ್ರುಗಳದೇ ಸಮಸ್ಯೆ ಆಗ್ತಿರೋದು. ವೆಂಟಿಲೇಟರ್ ಇದೆ ನಮ್ಮಲ್ಲಿ, ಆದರೆ ಅದು ಆಪರೇಟ್ ಮಾಡಬೇಕಂದ್ರೆ 3 ಅವರ್ಸು ಕೇರ್ಫುಲ್ ಆಗಿ ಅದು ಫ್ಲಕ್ಚುಯೇಷನ್ಸ್ ಆಗ್ತಾ ಇರ್ತಾರೆ, ಅದೆಲ್ಲ ಸೆಟ್ರೇಟ್ ಮಾಡಬೇಕಂತ ಹೇಳಿದ್ರು. ಅದೇ ಹೇಳ್ತಿದ್ದಲ್ಲ ಟ್ರೈನಿಂಗ್ ಮಾಡಿ ಸೆಪ್ಟೆಂಬರ್ 30 ಕಂಟಿನ್ಯೂ ಮಾಡಲಿಕ್ಕೆ ಟ್ರೈನಿಂಗ್ ಕೊಡ್ತಿದ್ದಾರೆ, ಮತ್ತೆ ಇನ್ನು ಹೆಚ್ಚುವರಿ ನಮ್ಮ ಲೋಕಲ್ ಇರೋ ಡಾಕ್ಟರ್ಸ್ಗೆ.
ಬ್ರಾಹ್ಮಣ ಎನ್ನುವುದು ಕೇವಲ ಒಂದು ಜಾತಿಯ ಹೆಸರಲ್ಲ ಬ್ರಾಹ್ಮಣ ಎನ್ನುವುದು ನಮ್ಮ ಸಂಸ್ಕೃತಿ ಪರಂಪರೆಯ ಪ್ರತಿಬಿಂಬವಾಗಿದೆ ಎಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ನಿರ್ದೇಶಕರಾದ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅಭಿಪ್ರಾಯ ವ್ಯಕ್ತಪಡಿಸಿದರು ಬ್ರಾಹ್ಮಣ ಎನ್ನುವುದು ನಮ್ಮ ಸಂಸ್ಕೃತಿ ಪರಂಪರೆಯ ಪ್ರತಿಬಿಂಬವಾಗಿದೆ ತ್ರಿಮಸ್ತ್ರ ಬ್ರಾಹ್ಮಣರು ಒಂದಾಗಿ ಸಂವಿಧಾನಬದ್ಧ ಸವಲತ್ತುಗಳನ್ನು ಪಡೆದುಕೊಂಡು ಅಭಿವೃದ್ಧಿಯ ಪಥದತ್ತ ಸಾಗಬೇಕು ಬ್ರಾಹ್ಮಣರ ಕಲ್ಯಾಣ ಹಾಗೂ ಅಭಿವೃದ್ಧಿಗಾಗಿ ಸರ್ಕಾರವು ಬ್ರಾಹ್ಮಣ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿದೆ ಎಂದು ಶ್ರೀರಂಗಪಟ್ಟಣದ ಶಾಶ್ವತಿ ಧಾರ್ಮಿಕ ಕ್ರಿಯಾ ಸಮಿತಿ ಅಧ್ಯಕ್ಷ ಹಾಗೂ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ನಿರ್ದೇಶಕರಾದ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ತಿಳಿಸಿದ್ದಾರೆ ಅಭಿವೃದ್ಧಿ ಮಂಡಳಿ ನಿಗಮಕ್ಕೆ ನಾವು ಅದಕ್ಕೆ ಇನ್ಚಾರ್ಜ್ ನಮಗಾರು ಕೊಡಬೇಕು ಅಧಿಕಾರ ಕೊಡಬೇಕು ಮಂಡ್ಯ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಅಂಕವನ್ನು ಪಡೆದಂಥ ಪ್ರಥಮ ವಿದ್ಯಾರ್ಥಿಗೆ 15,000 ದ್ವಿತೀಯ ವಿದ್ಯಾರ್ಥಿಗೆ 10,000 ತೃತೀಯ ಮೂರನೇ ಪ್ರೈಜ್ 5,000 ಕೊಡ್ತಾ ಇದ್ದಾರೆ ಜೊತೆಗೆ ಇನ್ನೂ ಏನು ಮಾಡ್ಬೋದು ಅಂದಾಗ ಮುಂದೆ SLC PUC ಓದೋರ್ಗೂ ನಾನೊಂದು 10,000 PUC ಅವ್ರಿಗೆ 20,000 ಡಿಗ್ರಿಯವರಿಗೆ 30-50,000 ಕೊಡುವಂಥ ಯೋಜನೆಗಳನ್ನು ನಮ್ಮ ಈ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯಿಂದ ಇವೆಲ್ಲವನ್ನು ಸಹಿತ ಹಾಕೊಂಡಿದ್ದಾರೆ ಹೀಗೆ ಅವರತ್ರ ಹೋಗಿ ಅನೇಕ ವಿಚಾರಗಳನ್ನು ಮಾಡಿದ್ರು ನಾವು PWL ಸರ್ಟಿಫಿಕೇಟ್ ತೆಗೆದುಕೊಳ್ಬೇಕು ಅಂತ ತೀರ್ಮಾನ ಆಯಿತು ಅಂದರೆ ಜಾತಿ ಪ್ರಮಾಣದ ಪತ್ರ ಇದೇ ನಮಗೆ ಮೊದಲೇ ತೊಂದರೆ ಆಗಿದೆ ಈಗ ಸ್ವತಂತ್ರ ಬಂದಾಗಲಿಂದ ಸಹಿತ ಯಾರಿಗಾದ್ರೂ ಜಾತಿ ಪ್ರಮಾಣ ಪತ್ರ ತೊಗೊಂಡಿದ್ದಾರೆ ಅವ್ರು ಯಾರು ಕೊಟ್ಟಿಲ್ಲ ಯಾರಿಗೂ ಕೊಡೋದೂ ಇಲ್ಲ ನಿಮಗೆ ನಾವೆಲ್ಲ ಹಳೆ ಪಳೆ ಖಾತೆ ಪತ್ರದಲ್ಲಿ ಇಂಥ ಬ್ರಾಹ್ಮಣದಿಂದ ಇಂಥ ಮನೆ ತೊಗೊಳೋದನ್ನ ಮಾತ್ರ ತೋರಿಸ್ಬೋದಿತ್ತಷ್ಟೇ ಅದಕ್ಕೆ ಹೋರಾಟ ಮಾಡಿದ್ರು ಆ ಮೀಟಿಂಗ್ನ ನಾನೇ ಕೂತಿದ್ದೆ ಮೈಸೂರಿನ ರಾಮದಾಸ್ ಶಾಸಕರಾದರು ಕಂದಾಯ ಇಲಾಖೆ ಅಶೋಕ್ ಹತ್ರ ಕೂತಿದ್ದಾಗ ಇನ್ನೇನು ಬೇಕಪ್ಪ ನಿಮಗೆ ಸಚ್ಚಿದಾನಂದ ಅಂದಾಗ ಎತ್ತಿನಕೋ ಪ್ರಥಮ ಬಾರಿಗೆ ಅವರು ಕೆಲವರಿಗೆ ಜಾತಿ ಪ್ರಮಾಣವನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡಿಕೊಡ್ಬೇಕು ನೀವು ನಮ್ಗೆ ತುಂಬ ತೊಂದರೆ ಆಗ್ತೀರಿ ಅಂದರು ತಕ್ಷಣವೇ ಅಶೋಕ್ ಕರೆಸಿ 24 ಗಂಟೆಯಲ್ಲಿ ಅಶೋಕ್ರವರು EWS ಸರ್ಟಿಫಿಕೇಟನ್ನು ನಮಗೆ ಅಲ್ಲೇ ಸ್ಯಾಂಕ್ಷನ್ ಮಾಡಿ ಎಲ್ಲ DCಗಳಿಗೆ ಕಂದಾಯ ಇಲಾಖೆಗೆ ಈ ಒಂದು ಆದೇಶವನ್ನು ಹೊರಡಿಸ್ತಾರೆ ಅಶೋಕ್ರವರು ಯಡಿಯೂರಪ್ಪನವರು ಹೇಳಿದ ತಕ್ಷಣ ಸಂಪೂರ್ಣವಾಗಿ ಜಾತಿ ಪ್ರಮಾಣ ಪತ್ರ ಇವತ್ತಾಗಲೇ ನಮಗೆ ನಾಡ ಕಚೇರಿಯಲ್ಲಾಗ್ಬೋದು ತಾಲೂಕು ಆಫೀಸಲ್ಲಾಗ್ಬೋದು ಎಲ್ಲ ಕಡೆ ನಮಗೆ ತೆಗೆದುಕೊಳ್ಳೋಕೆ ಕೊಡ್ತಾ ಇದ್ದಾರೆ ನೀವೆಲ್ಲ ಪ್ರತಿಯೊಬ್ಬರು ಹೋಗಿ ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಬೇಕು ನಮಗೋಸ್ಕರ 8 ಲಕ್ಷ ಆದಾಯ ಮಿತಿಯನ್ನು ವ್ಯಕ್ತಪಡಿಸಿದ್ದಾರೆ ಬೇರೆಯವರಿಗೆಲ್ಲ ಕಮ್ಮಿ ಇದೆ 3 ಲಕ್ಷ ಒಳಗೆ ಆದರೂ ಸಹಿತ ನೀವು ಮುಂದುವರಿದ್ರೂ ಸಹಿತ ಬಡವರು ಜಾಸ್ತಿ ಇದೆ ಅನ್ನೋಕ್ಕೋಸ್ಕರ ಆ ಒಂದು ಅವಕಾಶವನ್ನು 8 ಲಕ್ಷ ಒಳಗೆ ಯಾರಿರ್ತಕ್ಕಂಥವರೋ ಅದಕ್ಕೆ ಒಂದು ಸರ್ಟಿಫಿಕೇಟ್ ಇರುತ್ತೆ ಅದು 1 ವರ್ಷ ವ್ಯಾಲ್ಯೂ ಇನ್ನೊಂದು ಸರ್ಟಿಫಿಕೇಟ್ ಜಾತಿ ಪ್ರಮಾಣ ಪತ್ರವನ್ನು ಪ್ರತಿಯೊಬ್ಬರು ತೊಗೊಳ್ಬೇಕು ನಾನು ಶ್ರೀಮಂತ ನನಗೆ ಬೇಡ ನಾನು ಬಡವ ಮಾತ್ರ ತೊಗೊಳ್ಳೋದು ಅಂತಿಲ್ಲ ಅದರಲ್ಲಿ ಯಾಕೆ ಅಂದರೆ ನಿಮ್ಮ ಡೇಟಾ ಅದರಲ್ಲಿ ಎಂಟ್ರಿ ಆಗ್ತಾ ಇದೆ ನೀವು ಹೋಗಿ ಪ್ರತಿಯೊಬ್ಬರು ತಾಲೂಕು ಆಫೀಸ್ಗೆ ಹೋಗಿ ನಿಮ್ಗೆ ಬರದೇ ನಮಗೆ ಅದನ್ನು ಹೇಳಿ ತಹಸೀಲ್ದಾರ ಕೊಡ್ತಾರೆ ನಿಮ್ಮ ತಹಸೀಲ್ದಾರ ಕೊಡ್ತಿದ್ದಾರೆ ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ತಾಲೂಕು ಬ್ರಾಹ್ಮಣ ಮಹಾಸಭಾ ಹಾಗೂ KRಪೇಟೆ ತಾಲೂಕು ಬ್ರಾಹ್ಮಣ ಪುರೋಹಿತರ ಅರ್ಚಕರ ಪರಿಷತ್ ಸಹಯೋಗದಲ್ಲಿ ಆಯೋಜಿಸಿದ್ದ ಪ್ರತಿಭಾ ಪುರಸ್ಕಾರ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಅಭಿನಂದನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು ರಾಜ್ಯಾದ್ಯಂತ 3 ಗುಂಪುಗಳಾಗಿರುವ ತ್ರಿಮಸ್ತರಾಗಿರುವಂತಹ ಬ್ರಾಹ್ಮಣ ಸಮಾಜದ ಬಂಧುಗಳು ಸರ್ಕಾರದಿಂದ ಸೌಲಭ್ಯಗಳನ್ನು ಪಡೆಯಲು ನಾವೆಲ್ಲರೂ ಬ್ರಾಹ್ಮಣರು ನಾವೆಲ್ಲರೂ ಒಂದು ಎಂಬ ಭಾವನೆಯನ್ನು ಬೆಳೆಸಿಕೊಂಡು ಜಾತಿ ಕಾಲಂನಲ್ಲಿ ಬ್ರಾಹ್ಮಣರು ಎಂದೇ ನಮೂದಿಸಿ ಕಡ್ಡಾಯವಾಗಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದುಕೊಂಡು ಸಂಘಟಿತರಾಗಬೇಕು ಎಂದು ಮನವಿ ಮಾಡಿದರು ರೈತರು ಬೆಳೆದ ಉತ್ಪನ್ನಗಳನ್ನು ಖರೀದಿಸುವ ಸಲುವಾಗಿ ವಿದೇಶಿ ನೇರ ಹೂಡಿಕೆ ನೀತಿ ಜಾರಿಗೊಳಿಸಿ ಕೇಂದ್ರ ಸರ್ಕಾರ ಬೆಳೆಗಾರರನ್ನ ದಿಕ್ಕು ತಪ್ಪಿಸಿ ವಂಚಿಸುವಂತಹ ಹುನ್ನಾರ ನಡೆಸಿದೆ ಎಂದು ಸಂಸದ ಪ್ರಜ್ವಲ್ ರೇವಣ್ಣ ಆರೋಪಿಸಿದರು ತಾಲೂಕಿನ ರಾಮನಾಥಪುರ ತಂಬಾಕು ಮಾರುಕಟ್ಟೆಯಲ್ಲಿ ಬೇಲ್ಗಳಿಗೆ ಪೂಜೆ ಸಲ್ಲಿಸಿ ಇಂದು ಪ್ರಸಕ್ತ ಸಾಲಿನ ಹೊಗೆಸೊಪ್ಪು ಹರಾಜು ಪ್ರಕ್ರಿಯೆಗೆ ಚಾಲನೆ ನೀಡಿ ರೈತರನ್ನು ಉದ್ದೇಶಿಸಿ ಮಾತನಾಡಿದ ಅವರು ರೈತರು ಮಾರಾಟ ಮಾಡಿದ ಉತ್ಪನ್ನಗಳ ಹಣ ಇದೀಗ ನೇರವಾಗಿ ರೈತರ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗುತ್ತಿದೆ ಆದರೆ ವಿದೇಶಿ ನೇರ ಹೂಡಿಕೆ ನೀತಿ ಜಾರಿಯಾದರೆ ಹೊರದೇಶಗಳ ಬಂಡವಾಳಶಾಹಿಗಳ ಹಿಡಿತಕ್ಕೆ ಸಿಲುಕಿ ರೈತರು ಹಣಕ್ಕಾಗಿ ಅಲೆದಾಡುವಂತಹ ಸ್ಥಿತಿ ತಲೆದೋರಲಿದೆ ಕೇಂದ್ರ ಸರ್ಕಾರ ರೈತರನ್ನ ದಾರಿ ತಪ್ಪಿಸಲು ಹೊರಟಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ಓಪನ್ ಮಾಡೋದು ಒಂಚೂರು ತಡ ಮಾಡ್ತಿದ್ದು ಅಂತ ಹೇಳಿದಂಥ ಸಂದರ್ಭದಲ್ಲಿ ITC ಮತ್ತು ಹಲವಾರು ಕಂಪ್ನಿಯವರು ನನ್ನ ಹತ್ರ ಬಂದು ರೈತರುಗಳಿಗೆ ತೊಂದರೆ ಆಗುತ್ತೆ ಸರ್ ಮಾರ್ಕೆಟ್ ಒಂದು ಸ್ವಲ್ಪ ಶೀಘ್ರವಾಗಿ ಓಪನ್ ಮಾಡಿದ್ರೆ ಅದು ಭಾಳ ಒಳ್ಳೆಯದು ಹಾಗಾಗಿ ಒಂದು ಸ್ವಲ್ಪ ಗೌರ್ಮೆಂಟ್ ಆಫ್ ಇಂಡಿಯಾದವ್ರಿಗೆ ಒಂದು ಪ್ರಸ್ತಾವನೆ ಕಳಿಸ್ಬೇಕು ನೀವು ಪಿಯೂಷ್ ಗೋಯಲ್ ಅವ್ರಿಗೆ ಒಂದು ಪ್ರಸ್ತಾವನೆ ಕಳಿಸ್ಬೇಕು ಅಂತ ಹೇಳಿದಾಗ ಅವರೇ ಸ್ವತಃ ಅವ್ರು ಡ್ರಾಫ್ಟ್ ಮಾಡಿಕೊಟ್ಟಂಥ ಲೆಟ್ರನ್ನು ನಾನು ಅಟ್ಯಾಚ್ ಮಾಡಿ ನನ್ನ ಲೆಟರ್ ಕಾರ್ಡಲ್ಲಿ ನಾನು ಕೊಟ್ಟಂಥ ಪಿಯೂಷ್ ಗೋಯಲ್ ಅವ್ರು ಕೊಟ್ಟಂಥದ್ದು ಇವತ್ತು ನಮಗೆ ಮಾರ್ಕೆಟ್ ಓಪನ್ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಈಗ ಮೊದಲನೇದಾಗಿ
ನಮ್ಮ ರೈತರಲ್ಲಿ ಒಂದು ದೊಡ್ಡ ಕೂಗಿರೋದೇನು. ನಾನು ಪಿರಿಯಾಪಟ್ಟಣದಲ್ಲಿ ಹುಣಸೂರು ಚುನಾವಣೆ ಬೈ ಎಲೆಕ್ಷನ್ ನಡೀತಾ ಇತ್ತು. ಆಗ ಪಿರಿಯಾಪಟ್ಟಣದಲ್ಲಿ ತಂಬಾಕು ಬೆಳೆಗಾರರ ರೈತರುಗಳದ್ದು ಒಂದು ಸಮಾವೇಶ ನಡೀತು. ಸಮಾವೇಶ ನಡೆದಂಥ ಸಂದರ್ಭದಲ್ಲಿ ಒಂದು 10,000 ಜನ ಸೇರಿದಂಥ ಸಮಾವೇಶದಲ್ಲಿ ನಮ್ಮ ನೇತ್ರಪಾಲ್ ಇಲ್ಲಪ್ಪ ನಮ್ಮ ಬನ್ನಿ ಮೇಲ್ಗಡೆ ನೀವು ನೇತ್ರಪಾಲ್ ಅವರು ಇದ್ರು ಆ ಸಮಾವೇಶದಲ್ಲಿ. ನಾನು ಅವತ್ತು ಭಾಷಣದಲ್ಲಿ ಹೇಳಿದ್ದೀನಿ, ನಾನು ಸುಳ್ಳಿನ ಭರವಸೆಗಳನ್ನ ಕೊಡೋಕೆ ಬರಲ್ಲ, ನನಗೆ ನನಗೆ ಕೊಡೋದು ಇಲ್ಲ, ನಾನು ಸತ್ಯ ಏನಿದೆ ಅದನ್ನು ಮಾತ್ರ ಮಾತಾಡ್ತೀನಿ ಅಂತ. ನನಗೆ ಗೊತ್ತು ಈ ಸರ್ಕಾರ ಕೇಂದ್ರ ಸರ್ಕಾರ ತಂಬಾಕು ಬೆಳೆಗಾರರುಗಳ ಜೊತೆ ಸಂಪೂರ್ಣವಾಗಿ ಇಲ್ಲ ಅನ್ನೋದು ನನಗೆ ಗೊತ್ತಿದೆ. ಒಂದು ಎರಡನೇದು, ಕೆಲವರು ರಾಜಕೀಯವಾಗಿ ಭಾಷಣಕ್ಕೋಸ್ಕರ ನಾನು ಲೈಸೆನ್ಸ್ ಹೆಚ್ಚುವರಿ ಕೊಡಿಸ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಅದೆಲ್ಲ ಆಗಲ್ಲ. ಈ ಸುಳ್ಳುಗಳನ್ನ ಕೇಳೋದಾದರೆ ನನ್ನ ಹತ್ರ ಬರೋದಕ್ಕೆ ಹೋಗ್ಬೇಡಿ, ನಾನು ಸತ್ಯನ ಹೇಳಬೇಕು. ನಾನು ಅವತ್ತು ಹೇಳಿದೆ ನೇತ್ರಪಾಲ್ ಅವರಿದ್ದಾಗಂಥ ಸಂದರ್ಭದಲ್ಲಿ ನಾನು ಅವತ್ತು ಹೇಳಿದ್ದೀನಿ, ಒಂದೇನು ರೈತರಲ್ಲಿ ಕೂಗಿತ್ತು ನಮಗೆ ಸರ್ 1.75 ಕೊಡ್ತಿದ್ದಾರೆ, 175 ರೂಪಾಯಿ ಕೊಡ್ತಿದ್ದಾರೆ, ನಮಗೆ ಒಂಚೂರು ಹೆಚ್ಚುವರಿ ಕೊಡಿಸಿ ಆಂಧ್ರ ಪ್ರದೇಶದಲ್ಲೆಲ್ಲ 200 ರೂಪಾಯಿವರೆಗೂ ಕೊಡ್ತಿದ್ದಾರೆ, ನಮ್ಮದು ಕ್ವಾಲಿಟಿನೇ ಭಾಳ ಚೆನ್ನಾಗಿದೆ ಆಂಧ್ರ ಪ್ರದೇಶದವ್ರಿಗಿಂತ ಅನ್ನೋದು ನಿಮ್ಮೆಲ್ಲರೂ ಕೂಗಿತ್ತು. ನಾನು ಆಗಲೇ ಅದನ್ನು ಚರ್ಚೆ ಮಾಡಿ ನಾನು ನಮ್ಮ ITC ಕಂಪ್ನಿ ಇರ್ಬೋದು ಎಲ್ಲ ಕಂಪ್ನಿಯವ್ರಿಗಳ ಹತ್ರ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರೇನು ಹೇಳ್ತಾರೆ, ಸರ್ ಮಾರ್ಕೆಟ್ ಸ್ಟೇಬಲ್ ಆಗಲಿ ಸರ್, ಈಗ ಮಾರ್ಕೆಟ್ ಬಿದ್ದೋಗಿದೆ, ಕೊರೋನಾಯಿಂದ ಮಾರ್ಕೆಟು ಬಿದ್ದೋಗಿದೆ, ಒಂದು ಸ್ವಲ್ಪ ಮಾರ್ಕೆಟ್ ಸ್ಟೇಬಲ್ ಆಗಿದ ತಕ್ಷಣ ಸರ್ ರೈತರು ಏನು ಕೇಳ್ತಾರೆ ಆ ರೇಟಿಗೆ ನಾವು ಖಂಡಿತವಾಗ್ಲೂ ಕೊಡ್ತೀವಿ, ನಾವು ಈ ಸರಿ ಯಾರಿಗೂ ರೈತರುಗಳಿಗೆ ಕಮ್ಮಿ ಮಾಡೋವಂಥ ಪ್ರಶ್ನೆ ಬರೋದಿಲ್ಲ. ನಿಮ್ಮೆಲ್ಲರ ಒಂದು ಅರೆಬೆತ್ತಲೆಯಾಗಿ ಮಹಿಳೆಯ ಶವ ಪತ್ತೆಯಾಗಿದ್ದು ಅತ್ಯಾಚಾರ ನಡೆಸಿ ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗಿದ್ದು ವಾಗೇಪಲ್ಲಿ ತಾಲೂಕಿನ ಕಾರಕೂರು ಕ್ರಾಸ್ ಬಳಿ ಘಟನೆ ನಡೆದಿದೆ. ಅಪರಿಚಿತ ಮಹಿಳೆಯನ್ನ ಕೊಲೆ ಮಾಡಿರುವ ಘಟನೆ ಬಾಗೇಪಲ್ಲಿ ತಾಲೂಕಿನ ಕಾರಕೂರು ಕ್ರಾಸ್ ಬಳಿ ನಡೆದಿದೆ. ಕಾರಕೂರು ಕ್ರಾಸ್ ಬಳಿಯ ನಿರ್ಮಾಣ ಹಂತದ ಬಡಾವಣೆಯ ಕಮಾನುಗೋಡಿಯ ಸೆಕ್ಯೂರಿಟಿ ಗಾರ್ಡ್ ಕೊಠಡಿಯಲ್ಲಿ ಮಹಿಳೆಯ ಮೃತದೇಹ ಪತ್ತೆಯಾಗಿದೆ. ಕತ್ತು ಬಿಗಿದು ಕೊಲೆ ಮಾಡಲಾಗಿದ್ದು ಅರೆಬೆತ್ತಲೆಯಾಗಿ ಮಹಿಳೆಯ ಮೃತದೇಹ ಪತ್ತೆಯಾಗಿದೆ. ಮಾಹಿತಿ ತಿಳಿದು ಬಾಗೇಪಲ್ಲಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ನಂತರ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗಾಗಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಮಹಿಳೆಯ ಮೇಲೆ ಅತ್ಯಾಚಾರ ಎಸಗಿ ನಂತರ ಕೊಲೆ ಮಾಡಲಾಗಿದೆ ಎಂದು ಪೊಲೀಸರು ಶಂಕಿಸಿದ್ದಾರೆ. ಮೃತ ಮಹಿಳೆ ಸರಿಸುಮಾರು 30 ಆಸುಪಾಸಿನವರಾಗಿದ್ದು ಆಕೆಯ ಗುರುತು ಮತ್ತು ವಿಳಾಸ ಇನ್ನೂ ಪತ್ತೆಯಾಗಿಲ್ಲ. ಬಾಗೇಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣವನ್ನು ದಾಖಲಿಸಿ ಮುಂದೆ ತನಿಖೆ ನಡೆಸುತ್ತಿದ್ದಾರೆ. ರೋಡಿಂದ ಒಂದು 30-40 ಮೀಟ್ರಲ್ಲಿ ಒಂದು ಅನ್ನೋನ್ ಅನ್ಐಡೆಂಟಿಫೈಡ್ ಮಹಿಳೆಯ ಶವ ಪತ್ತೆ ಆಗಿದೆ. ಅರೆಬೆತ್ತಲೆ ಸ್ಥಿತಿನಲ್ಲಿ ಆ ಮಹಿಳೆಯದು ಶವ ಪತ್ತೆ ಆಗಿದೆ. ನಿನ್ನೆ ಸಂಜೆ ಈ ಘಟನೆ ಏನಾದ್ರು ನಡೆದಿರ್ಬೋದು ಅಂತಂದ್ಬಿಟ್ಟು ನನಗೆ ಸ್ವಲ್ಪ ಅಂದರೆ ಆ ಬಾಡಿ ನೋಡಿದ್ರೆ ತಿಳಿದು ಬರ್ತಾ ಇದೆ. ಏನು ಏನಕ್ಕೆ ಮಾಡಿದ್ದಾರೆ, ಏನಾಗಿದೆ ಅಂತಂದ್ಬಿಟ್ಟು ತನಿಖೆ ಮಾಡ್ತಾ ಇದ್ದೀವಿ. ತನಿಖೆ ಮಾಡಿದ ನಂತರ ನಾನು ಪೂರ್ಣ ಡೀಟೇಲ್ನ ನಿಮಗೆ ತಿಳಿಸ್ತೀನಿ. ಸ್ಟ್ರ್ಯಾಂಗ್ಯುಲೇಷನ್ ಮಾಡಿ ಸಾಯಿಸಿದ್ದಾರೆ ಅಂತಂದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅತ್ಯಾಚಾರ ಕೊಲೆ ಅಂತ ಅನುಮಾನ ಅನಿಸ್ತಾ ಇದೆ, ಅನುಮಾನ ಇದೆ. ಬಟ್ ಅದೇ ಕೂಲಂಕುಷವಾಗಿ ಇನ್ನು ತನಿಖೆ ಮಾಡಿದ ನಂತರ ಗೊತ್ತು. ಆನಂದಪುರದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಕೊರೋನಾ ನಿಯಂತ್ರಣದ ಬಗ್ಗೆ ಕೈಗೊಂಡಿರುವ ಕ್ರಮಕ್ಕೆ ಇದೀಗ ಗ್ರಾಮಸ್ಥರು ಎಚ್ಚೆತ್ತುಕೊಂಡಿದ್ದಾರೆ. ಕೊರೋನಾ ಪ್ರಕರಣಗಳು ದಿನೇ ದಿನೇ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಮೊನ್ನೆಯಷ್ಟೇ ಸರ್ಕಾರ ಕೊರೋನಾ ನಿಯಂತ್ರಿಸಲು ಬಿಗಿಯಾದ ಫೈನ್ ಕಟ್ಟಿಸಿಕೊಳ್ಳುವ ಕಾರ್ಯವನ್ನ ಜಾರಿಗೆ ತಂದಿತು. ಇದಕ್ಕೆ ಪೂರಕವಾಗಿ ಸಾಗರ ತಾಲೂಕು ಆನಂದಪುರದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಕೊರೋನಾ ನಿಯಂತ್ರಣದ ಬಗ್ಗೆ
ಕೈಗೊಂಡಿರುವಂತಹ ಕ್ರಮಕ್ಕೆ ಇದೀಗ ಗ್ರಾಮಸ್ಥರು ಎಚ್ಚೆತ್ತುಕೊಂಡಿದ್ದಾರೆ. ನಾವು ಇವತ್ತು ಸಾಗರ ತಾಲೂಕು ಆನಂದಪುರದಲ್ಲಿದ್ದೇವೆ. ಏನು ಕೊರೋನಾ ಪ್ರಕರಣಗಳು ದಿನೇ ದಿನೇ ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ, ಹಾಗೆ ರೋಗಿಗಳ ಪ್ರಮಾಣ ಕೂಡ ಹೆಚ್ಚಾಗ್ತಿರುವಂತಹ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಮೊನ್ನೆ ಒಂದು ಆದೇಶವನ್ನ ಹೊರಡಿಸುತ್ತೆ. ಇನ್ ಮುಂದೆ ಎಲ್ಲರೂ ಕೂಡ ಕಡ್ಡಾಯವಾಗಿ ಮಾಸ್ಕ್ ಅನ್ನ ಹಾಕೊಂಡು ಓಡಾಡಬೇಕು. ಮಾಸ್ಕ್ ಅನ್ನ ಹಾಕೊಂಡೇ ಓಡಾಡಿದ್ರೆ ನೀವು ಕಡ್ಡಾಯವಾಗಿ ಫೈನ್ ಅನ್ನ ಕಟ್ಟಬೇಕು ಅನ್ನುವಂತಹ ಆದೇಶವನ್ನ ಹೊರಡಿಸುತ್ತೆ. ಇದಕ್ಕೆ ಈಗಾಗಲೇ ಜನ ನಿಜವಾಗ್ಲೂ ಕೂಡ ಎಚ್ಚೆತ್ತುಕೊಂಡಿದ್ದಾರೆ. ಗ್ರಾಮೀಣ ಪ್ರದೇಶಗಳಲ್ಲಿ 500 ರೂಪಾಯಿ ಫೈನ್ ಅನ್ನ, ಹಾಗೆ ನಗರ ಪ್ರದೇಶಗಳಲ್ಲಿ 1,000 ರೂಪಾಯಿ ಫೈನ್ ಅನ್ನ ಏನು ಸರ್ಕಾರ ನಿಗದಿಗೊಳಿಸಿದೆ. ಇದಕ್ಕೆ ಈ ಜನ ಈಗಾಗಲೇ ನಿಜವಾಗ್ಲೂ ಕೂಡ ಬೆದರಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾವು ದೃಶ್ಯಗಳಲ್ಲಿ ನೋಡ್ಬೋದು, 100%, 90%ಷ್ಟು ಜನಗಳು ಈಗಾಗಲೇ ಮಾಸ್ಕ್ ಅನ್ನ ಹಾಕೊಂಡು ಓಡಾಡ್ತಾ ಇದ್ದಾರೆ. ಹಾಗೆ ನಿನ್ನೆ ಅಷ್ಟೇ ಆನಂದಪುರದ ಗ್ರಾಮಾಡಳಿತ ಕೂಡ ಒಂದು ಪ್ರಚಾರವನ್ನ ಮಾಡುತ್ತೆ, ಇನ್ ಮುಂದೆ ನೀವೆಲ್ಲರೂ ಕೂಡ ಕಡ್ಡಾಯವಾಗಿ ಮಾಸ್ಕ್ ಅನ್ನ ಹಾಕೊಳ್ಬೇಕು. ಹಾಗೆ ವ್ಯಾಪಾರಸ್ಥರು ಕೂಡ ಒಂದು ಮಾಹಿತಿಯನ್ನು ನೀಡುತ್ತೆ, ನೀವು ಇನ್ ಮುಂದೆ ಯಾವುದೇ ರೀತಿಯ ವ್ಯಾಪಾರ ವಹಿವಾಟುಗಳನ್ನ ಮಾಡಬೇಕಾದಕ್ಕಿಂತ ಮುಂಚೆನೆ ಜನರು ಮಾಸ್ಕ್ ಹಾಕೊಂಡಿದ್ದಾರೋ ಇಲ್ಲೋ, ಹಾಗೆ ನೀವು ಕೂಡ ಕಡ್ಡಾಯವಾಗಿ ಮಾಸ್ಕ್ ಹಾಕೊಂಡು ವ್ಯವಹಾರವನ್ನ ನಡೆಸಬೇಕನ್ನುವಂತಹ ಮಾಹಿತಿಯನ್ನ ನೀಡುತ್ತೆ. ಇದಕ್ಕೆ ಈಗಾಗಲೇ ಸಾಗರ ತಾಲೂಕು ಆನಂದಪುರದಲ್ಲಿ ನಿಜವಾಗ್ಲೂ ಕೂಡ ಉತ್ತಮವಂತಹ ರೆಸ್ಪಾನ್ಸ್ ವ್ಯಕ್ತವಾಗ್ತಾ ಇದೆ. ಈಗ ನಮಗೆ ಇದರಲ್ಲಿ ಒಂದು ಪ್ರಶ್ನೆ ಕಾಡ್ತಾ ಇದೆ, ಈ ಜನ ಮಾಸ್ಕ್ ಯಾಕೆ ಹಾಕೊಳ್ತಾ ಇದ್ದಾರೆ ಅಂದರೆ ಕೊರೋನಾಕ್ಕೆ ಹೆದರಿ ಮಾಸ್ಕ್ ಹಾಕೊಳ್ತಾ ಇದ್ದಾರೋ ಅಥವಾ ಏನು ರಾಜ್ಯ ಸರ್ಕಾರ ನಿಗದಿಗೊಳಿಸಿರುವಂತಹ ಫೈನ್ಗೆ ಹೆದರಿ ಮಾಸ್ಕ್ ಅನ್ನು ಹಾಕೊಂಡು ಓಡಾಡ್ತಿರೋ ಅಂತಹ ಪ್ರಶ್ನೆ ನಮಗೆ ಕಾಡ್ತಾ ಇದೆ. ಒಟ್ಟಾರೆ ಏನೇ ಆದರೂ ಕೂಡ ಜನ ಕಡ್ಡಾಯವಾಗಿ ಮಾಸ್ಕ್ ಹಾಕೊಂಡು ಓಡಾಡ್ತಿರೋದು ನಿಜವಾಗ್ಲೂ ಕೂಡ ಸಂತಸದ ವಿಷಯವಾಗಿದೆ. ಈಗ ಸರ್ಕಾರ ನಮಗೆ ಕರೋನಾ ತಡೆಗಟ್ಟೋದಕ್ಕೋಸ್ಕರ ಮಾಸ್ಕ್ ಫೈನ್ ಗ್ರಾಮೀಣ ಪ್ರದೇಶದಲ್ಲಿ 500 ರೂಪಾಯಿ ದಂಡ ವಿಧಿಸಬೇಕು ಅಂತ ಆದೇಶ ಮಾಡಲಾಗಿದೆ. ಮತ್ತು ಸೋಷಿಯಲ್ ಡಿಸ್ಟೆನ್ಸ್ ಅಂದರೆ ಸಾಮಾಜಿಕ ಅಂತರ ದಂಡ ವಿಧಿಸಿ ಅಂತ ಹೇಳಿ ಸರ್ಕಾರ ಆದೇಶ ಮಾಡಿದೆ. ಈಗ ನಾವು ಸರ್ಕಾರದ ಆದೇಶದ ಪ್ರಕಾರ ಪ್ರತಿ ಅಂಗಡಿಗೂ ಮತ್ತು ಎಲ್ಲ ಎಲ್ಲಿ ಸಾರ್ವಜನಿಕರು ಸೇರ್ತಾರೆ ಅಲ್ಲಿ ಯಾರು ಮಾಸ್ಕ್ ಹಾಕೋದಿಲ್ಲ ಅವರಿಗೆ ದಂಡ ವಿಧಿಸಲಾಗ್ತಿದೆ. ಗ್ರಾಮ ಪಂಚಾಯತಿ ಮತ್ತು ಪೊಲೀಸ್ ಇಲಾಖೆ ಸಹಕಾರ ಮತ್ತು ನಮ್ಮ ಆರೋಗ್ಯ ಇಲಾಖೆ ಸಹಕಾರದಿಂದ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ಸಹಕಾರದಿಂದ ಎಲ್ಲರಿಗೂ ದಂಡ ಹಾಕ್ತಾ ಇದ್ದೀವಿ, ನಾವು ಮಾಡಿಸಿದ್ದೀವಿ. ಈಗ ಸರ್ಕಾರದ ಹೊಸ ಆದೇಶ ಬಂದಾಗಿದ್ದನ್ನು 2-3 ಸಲ ಈಗ ಪ್ರಚಾರ ಕೊಟ್ಟು ಅನೌನ್ಸ್ಮೆಂಟ್ ಎಲ್ಲ ಮಾಡಿಸಿ ದಂಡ ಮಾಸ್ಕ್ ಹಾಕೋದಕ್ಕೆ ಪ್ರೇರಣೆ ಕೊಟ್ಟು ಎಲ್ಲರಿಗೂ ದಂಡ ಹಾಕ್ತಾ ಇದ್ದೀವಿ. ಜನರು ರೆಸ್ಪಾನ್ಸ್ ಅವ್ರದ್ದು ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ ಮತ್ತು ಮಾಸ್ಕ್ ಸಹ ಹಾಕ್ತಾ ಇದ್ದಾರೆ ಹೇಳಿದ ತಕ್ಷಣ. ಈಗ ಕೆಲವೊಬ್ಬರು ಹಾಕೊಳ್ಳದೇ ಇದ್ರು ಸಹ ಇನ್ಮೇಲೆ ಹಾಕ್ತಾರೆ. ಇದಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಧ್ರುವ ನ್ಯೂಸ್. ಇದು ನಿಮ್ಮ ಧ್ವನಿ.